नमस्कार, नान शर्मिता शेट्टी। सैंटो रवि सीआईडी वशक् जनवरी 30 तारीखिन तनकानू सीआईडी वशक् कोर्ट आदेश मैसूर जिला मत्तु सत्र न्यायालय ई आदेश ಆಲ್ರೆಡಿ ಸ್ಯಾಂಟ್ರೊ ರವಿ ಕೇಸ್ನ ದಾಖಲೆಯನ್ನ ಮೈಸೂರಿನ ಅಧಿಕಾರಿಗಳು ಸಿಐಡಿ ಗೆ ವರ್ಗಾವಣೆ ಮಾಡಿದ್ದಾರೆ ಸಿಐಡಿ ಅಧಿಕಾರಿಗಳಿಗೆ ದಾಖಲೆಗಳನ್ನು ನಾವು ವರ್ಗಾವಣೆ ಮಾಡಿದೀವಿ ಅಂತ ಮೈಸೂರು ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸೋ ಈಗ ಯಾವ ಯಾವ ಕೇಸ್ಗಳು ತನಿಖೆಗೆ ಬರುತ್ತೆ ಅನ್ನೋದು ಈಗಿರುವಂತ ಕುತೂಹಲ ಯಾಕಂದ್ರೆ ಎರಡನೇ ಪತ್ನಿ ಕೊಟ್ಟಂತ ದೂರಿನ ಆಧಾರದ ಮೇಲೆ ಎಫ್ಐಆರ್ ಆಗಿತ್ತು ಅದರ ಮೇಲೆ ಅರೆಸ್ಟ್ ಅನ್ನು ಮಾಡಲಾಗಿರುವುದು ಸ್ಯಾಂಟ್ರೊ ರವಿಯನ್ನ ಬಂಧಿಸಿ ಕರ್ಕೊಂಡು ಬಂದ ಮೇಲೆ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದ್ದು ಆತ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಾ ಇದ್ದ ವರ್ಗಾವಣೆ ದಂಧೆ ನಡೆಸುತ್ತಾ ಇದ್ದ ಅಂತ ಆ ಎಲ್ಲದರ ಬಗ್ಗೆನೂ ಕೂಡ ತನಿಖೆ ಆಗುವಂತ ಸಾಧ್ಯತೆಗಳಿವೆ ಪ್ರಕರಣ ನಾವು ಈಗ ಮೊನ್ನೆ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಆದ ನಂತರ ನಿನ್ನೆ ಆ ಪ್ರಕರಣ ಸಿಐಡಿ ಗೆ ವರ್ಗಾವಣೆ ಆಗಿದೆ ನಿನ್ನೆ ಸಿಐಡಿ ಟೀಮ್ ನಿನ್ನೆ 11:30 12 ಗಂಟೆಗೆ ಸಿಐಡಿ ಟೀಮ್ ಬಂದಾಗ ನಾವು ಕೇಸ್ ಫೈಲ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ಈಗ ಅವರು ತನಿಖೆ ಮಾಡ್ತಾ ಇದ್ದಾರೆ ಆನಂತರ ಈಗನು ಏನಿದೆ ಅವರು ಪೊಲೀಸ್ ಕಸ್ಟಡಿ ತಗೊಳ್ಳಕ್ಕೆ ಅವರನ್ನು ಅದು ಕೋರ್ಟಲ್ಲಿ ಇಟ್ಕೊಂಡಿದ್ದಾರೆ ಈಗ ಅದು ತನಿಖೆಯನ್ನು ಅವರೇ ಮಾಡ್ತಾರೆ ನಮ್ಮ ಕಡೆಯಿಂದ ನಮ್ಮ ಮೈಸೂರು ಪೊಲೀಸ್ ಕಡೆಯಿಂದ ಅವರಿಗೆ ಏನು ಸಹಾಯ ಸಹಕಾರ ಕೊಡಬೇಕು ಅಂತ ಕೊಡ್ತೀವಿ ವಶಕ್ಕೆ ತಗೊಳ್ಳಕ್ಕೆ ಆಲ್ರೆಡಿ ಹಾಕಿದ್ದಾರೆ ಹಾಗೆ ಹಾಕಿದ್ದಾರೆ ಇವತ್ತು ಏನು ಬರಬಹುದು ಸರ್ ಈಗ ಸೆಂಟ್ರೋ ರವಿಯ ಪ್ರಕರಣವನ್ನು ಮೈಸೂರು ಪೊಲೀಸರು ಮಾಡ್ತಾ ಇದ್ದರು ಎನ್ಕ್ವೈರಿ ಆದರೆ ಒಂದು ಪಾರದರ್ಶಕವಾಗಿ ನಡೆಯಬೇಕು ಯಾವುದೇ ಒತ್ತಡಗಳು ಇರಬಾರದು ಅಂತ ಹೇಳಿ ಯೋಚನೆ ಮಾಡಿ ಅದನ್ನು ಸಿಓಡಿಗೆ ವಹಿಸುವಂತ ನಿರ್ಣಯವನ್ನು ತಗೊಂಡಿದ್ದೀವಿ ಸಿಓಡಿನಲ್ಲಿ ಕೂಡ ಯಾರು ಪಿಎಸ್ಐ ಹಗರಣವನ್ನು ಎನ್ಕ್ವೈರಿ ಮಾಡ್ತಾ ಇದ್ದರು ಅದೇ ತಂಡಕ್ಕೆ ವಹಿಸಿದ್ದೇವೆ ಬಹಳ ಚೆನ್ನಾಗಿ ಎನ್ಕ್ವೈರಿ ಮಾಡಬೇಕು ಶಿಕ್ಷೆ ಆಗಬೇಕು ಯಾವುದೇ ರೀತಿ ತಪ್ಪಿಸ್ಕೊಳ್ಳಬಾರದು ಅನ್ನುವಂತ ಒಂದು ಬದ್ಧತೆಯಿಂದ ಈ ಆದೇಶವನ್ನು ಮಾಡಲಾಗಿದೆ ಅವನ ಮೇಲೆ ಏನು ಈಗಾಗಲೇ ಅತ್ಯಾಚಾರ ಕೊಲೆ ಬೆದರಿಕೆ ಹಲ್ಲೆ ಮತ್ತು ವರದಕ್ಷಿಣೆ ಕಿರುಕುಳ ಇವೆಲ್ಲದರ ಜೊತೆಗೆ ಇನ್ನೂ ಬೇರೆ ಬೇರೆ ಪ್ರಕರಣಗಳು ಯಾವುದು ಇದ್ದಾವೆ ಅವನು ಕೂಡ ಸ್ಯಾಂಟ್ರೊ ರವಿಯನ್ನ ಸಿಐಡಿ ವಶಕ್ಕೆ ನೀಡಲಾಗಿದೆ ಮೈಸೂರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ಆದೇಶವನ್ನು ಕೊಟ್ಟಿದೆ ಜನವರಿ 30ನೇ ತಾರೀಕಿನ ತನಕನೂ ಕೂಡ ಸಿಐಡಿ ವಶದಲ್ಲಿ ಇರುವಂತೆ ಆದೇಶವನ್ನು ನೀಡಲಾಗಿದೆ ಈ ಹಂತದಲ್ಲಿ ಈಗ ಸಿಐಡಿ ಅಧಿಕಾರಿಗಳು ಒಂದಿಷ್ಟು ಪ್ರಶ್ನೆಗಳನ್ನು ಆತನಿಗೆ ಕೇಳ್ತಾರೆ ಇಲ್ಲಿ ಪತ್ನಿ ಕೊಟ್ಟಂತ ದೂರು ಮಾತ್ರ ಅಲ್ಲ ಬೇರೆ ಬೇರೆ ಪ್ರಕರಣಗಳು ಕೂಡ ತನಿಖೆ ನಡೆಸುವಂತ ನಿರೀಕ್ಷೆಗಳಿವೆ ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ ಮಂಜುನಾಥ್ ಈಗ ಸಿಐಡಿ ವಶಕ್ಕೆ ಹೋದ ನಂತರ ಯಾವ್ಯಾವ ಕೇಸ್ ಬಗ್ಗೆ ತನಿಖೆ ನಡೆಯುತ್ತೆ ಅಂತ ಸಹಜವಾಗಿ ಕುತೂಹಲ ಇದೆ ಅಫ್ಕೋರ್ಸ್ ಒಂದು ಅರೆಸ್ಟ್ ಆಗಿರೋದು ಈಗ ಎರಡನೇ ಪತ್ನಿ ಕೊಟ್ಟಂತ ದೂರಿನ ಮೇಲೇನೆ ಇದು ಬಿಟ್ಬಿಟ್ಟು ನಾವು ನೋಡೋದಾದ್ರೆ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ಇರ್ಬೋದು ಜೊತೆಗೆ ಟ್ರಾನ್ಸ್ಫರ್ ದಂಧೆ ಇರ್ಬೋದು ಹೀಗೆ ಹತ್ತು ಹಲವಾರು ಪ್ರಕರಣದಲ್ಲಿ ಆತನ ಮೇಲೆ ಆರೋಪ ಇರೋದ್ರಿಂದ ಯಾವ್ಯಾವ ಕೇಸಸ್ಗಳು ರೀಓಪನ್ ಆಗ್ಬೋದು ಶರ್ಮಿತಾ ಖಂಡಿತವಾಗ್ಲೂ ಈ ಹಿಂದೆ ಸ್ಯಾಂಟ್ರೊ ರವಿ ರವಿ ಮೇಲೆ ಸಾಕಷ್ಟೊಂದು ಕೇಸ್ಗಳಿತ್ತು ಅದೆಲ್ಲವೂ ಕೂಡ ಕೆಲವು ಕೇಸ್ಗಳಲ್ಲಿ ಬಿ ರಿಪೋರ್ಟ್ಗಳನ್ನು ಹಾಕಲಾಗಿತ್ತು ಆದರೆ ಎರಡನೇ ಪತ್ನಿ ಏನು ಮೈಸೂರಿನ ಅಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು ಅದರ ಬೆನ್ನಲ್ಲೇ ಒಂದು ಏಕಾಏಕಿ ಕಂಪ್ಲೀಟ್ ಆಗಿ ಒಂದು ಇನ್ವೆಸ್ಟಿಗೇಷನ್ ಅನ್ನು ಕೈಗೆತ್ತಿಕೊಂಡಿದ್ರು ಪೊಲೀಸ್ ಅಧಿಕಾರಿಗಳು ಸ್ಯಾಂಟ್ರೊ ರವಿ ತಲೆ ಮರೆಸ್ಕೊಂಡಿದ್ದೆ ಅದಾದ ನಂತರ ಅವನನ್ನು ಅರೆಸ್ಟ್ ಮಾಡ್ಕೊಂಡು ಬಂದ ಮೇಲೆ ಕಂಪ್ಲೀಟ್ ಆಗಿ ಸ್ಯಾಂಟ್ರೊ ರವಿ ಹಿನ್ನೆಲೆಯನ್ನು ಕೆದಕ್ತಾ ಹೋದಾಗ ಈತ ಅಂದ್ರೆ ಒಂದು ಹುಡುಗಿಯರ ಸಪ್ಲೈ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗಿರ್ತಕ್ಕಂಥದ್ದು ಜೊತೆಗೆ ಇನ್ನೊಂದು ಏನಂತಂದ್ರೆ ಈತ ಮಾಮೂಲಿಯಾಗಿ ಟ್ರಾನ್ಸ್ಫರ್ಸ್ ದಂಧೆಗಳಲ್ಲಿ ಕೂಡ ಹಿಡಿದಿರ್ತಕ್ಕಂಥದ್ದು ಇನ್ನ ಬೇರೆ ಬೇರೆ ರೀತಿಯಲ್ಲಿ ಯಾವ್ಯಾವ ಒಂದು ಪೊಲೀಸರಿಗೆ ಬೆದರಿಕೆ ಕೂಡ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಕೂಡ ಆರೋಪಗಳು ಕೂಡ ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಸದ್ಯಕ್ಕೆ ಸಿಇಡಿ ಅಧಿಕಾರಿಗಳಿಗೆ ಈಗ 14 ದಿನ ಒಂದು ಪೊಲೀಸ್ ಕಸ್ಟಡಿ ಕೊಟ್ಟಾದ್ಮೇಲೆ ಕಂಪ್ಲೀಟ್ ಆಗಿ ಡ್ರಿಲ್ ಅನ್ನು ಮಾಡ್ತಾ ಇರ್ತಕ್ಕಂಥದ್ದು ಯಾವ ರೀತಿ ಅಂತಂದ್ರೆ ಈ ಸಿಇಡಿ ಅಂದ್ರೆ ಈ ಸೆಂಟ್ರಲ್ ರವಿಯ ಹಿಂದಿನ ಹಿನ್ನೆಲೆಗಳೇನು ಆಕೆ ಪತ್ನಿಯನ್ನು ಕೂಡ ಒಂದ್ ಕಡೆ ಕರೆಸ್ತಾರೆ ಜೊತೆಗೆ ಇಬ್ಬರನ್ನು ಕೂಡ ಸಮಕ್ಷ ಅಂದ್ರೆ ಇಬ್ಬರನ್ನು ಆಪೋಸಿಟ್ ಕೂತ್ಕೊದೆ ಹೇಳಿಕೆಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಆರೋಪಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಅಂದ್ರೆ ಸೆಂಟ್ರಲ್ ರವಿ ಪತ್ನಿಯ ಹೇಳಿಕೆಗಳನ್ನ ಜೊತೆಗೆ ಈ ಹಿಂದೆ ಪೊಲೀಸ್ ಅಧಿಕಾರಿಗಳ ಟ್ರಾನ್ಸ್ಫರ್ ದಂಧೆಯಲ್ಲಿ ಯಾರೆಲ್ಲ ಇದ್ರು ಜೊತೆಗೆ ಈತನ ಈ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ರಾಜಕಾರಣಿಗಳು ಯಾರು ಅಂತ ಕಂಪ್ಲೀಟ್ ಆಗಿ ಸಿಇಡಿ ಅಧಿಕಾರಿಗಳು ಒಂದು ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಅನ್ನು ಕೂಡ ಶುರು ಮಾಡಲಿರ್ತಕ್ಕಂಥದ್ದು ಸದ್ಯಕ್ಕೆ ಇವತ್ತು ಏನೊಂದು ರಮೇಶ್ ಬಾನತ್ ಏನಿದ್ರೆ ಮೈಸೂರಿನ ಕಮಿಷನರ್ ಅವರು ಫೈಲ್ಗಳನ್ನು ಇವತ್ತೆಲ್ಲವನ್ನು ಕಂಪ್ಲೀಟ್ ಆಗಿ ಏನೇನು ತನಿಖೆ ಮಾಡಿದ್ರು ಇಲ್ಲಿವರೆಗೂ ಕೂಡ ಆ ಕಂಪ್ಲೀಟ್ ಫೈಲ್ ಅನ್ನು ಇವತ್ತು ಸಿಇಡಿ ಅಧಿಕಾರಿಗಳಿಗೆ ಹಸ್ತಾಂತರವನ್ನು ಕೂಡ ಮಾಡಿರ್ತಕ್ಕಂಥದ್ದು ಜೊತೆಗೆ ಈಗಾಗಲೇ ಸಿಇಡಿ ಅಧಿಕಾರಿಗಳು ನಾಳೆಯಿಂದ ಅಂದ್ರೆ ಏನೊಂದು ಸೆಂಟ್ರಲ್ ರವಿಗೆ ಒಂದು ಡ್ರಿಲ್ ಅನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆಂತ ಹೇಳಿದ್ರೆ ಆತ ತಲೆ ಮರೆಸ್ಕೊಂಡು ಸುಮಾರು 10
दिन यार सपोर्टिव आगद यार आतनल निंतूरी केर मुखातर ऐन गुजरात अहमदाबाद तलू यार राजणी हस्तर प्रतियो तनिखे कईगढ़ ट्विस्ट ऐन सैंड्र रवि केस नरी सैंड्र रवि केस अल सीडी को साकु केस क्लीन चिट आगे वर्गे बरता अदे रीतिया सीएडी के केस हस्तांतर आगे सैंड्र रवि केस कूड़ा क्लीन चिट आगे वर्गे बरता यक्ष प्रश्न जनर वलयू कल का या बरी सैंड्रो केस अल हिंदे पीएसआई हगरण आगे बेरे बेरे रीतल हगरण अगर मोन्े मोन्े अस्े ईश्वरप कॉन्ट्राक्टर बेसिस सा प्रकरण नीत अदरलू ईश्वरप सीईडी अधिकारी तनिखे मे क्लीन चिट कोल साकु तनिखे कईगढ़ होता है सीईडी के वर्गण आए इन केवल ऐन क्लीन चिट आगे वर्गे बरतना सैंड्रो रवि अब जनर मत सद्य के शर्मिता अट्ठारे सैंड्रो इन्वेस्टिगेशन अलीगेशन बेस्ड अलीगेशन जो काटन पेटेलू सैंड्र रवि एसीपी विरुद्ध ह्यूमन राइट्स कंप्लेंट केस कई अंतर जन एसीपी कोदंडराम ऐन केंगेरी गेट इंस्पेक्टर आगे केंगेरी गेट एसीपी आगे इन अद्र जो गिरी अंत चिक्पेटे एसीपी आगे बरतार जन एसीपी अंदर ह्यूमन राइट्स सैंड्र रवि विरुद्ध केस मत इंस्पेक्टर हाईकोर्ट मोरे गोतारेट्रो रवि कंप्लीट आगे ड्रिल शुरू पोलिस इलाके अदरलू सीईडी अधिकारी मुंदा शर्मिता कांग्रेस अत मुख शिवलिंगेगौड़ के शाक आगे शिवलिंगेगौड़ कांग्रेस सेर्पड़ बेड अंत केबंदे अरसीकेरे कांग्रेस कार्यकर्तर सभे सभ्यली आग्रह कार्यकर्तर क्षेत्र में 25 वर्ष कांग्रेस नावेलू केस गोवर्धन अच्छा मेट्रो बाबू इब्रीबर निबरलीब्रे टेट को अभ्यर्थिया नम पक्षद टिकेट को सभे मूलकार शिवलिंगेगौड़ जेडीएस अथवा कांग्रेस हाँ बे गोंद बहुत कांग्रेस सेर्पड़ आगे अंत हम और कांग्रेस सेर्पड़े बेड़ा टिकेट को बेड़ा 25 वर्ष कांग्रेस नावे दुड़ी केस गोवर्धन अथवा मेट्रो बाबू इवरिब्रब्री को अभ्यर्थिया अद्दू शिवलिंगेगौड़े को नमद असमाधान इत अंत सभे मूलक पर्स्थित गए पर्स्थित ननू गेतारे नटी ना बर्ती मतनी नटी नौ आगद ना नोडी स्वाभिमानी कांग्रेस कार्यकर्ता ऐनारू आगे यारू नमल कैंडिडेट हाँ टिकेट को बिड़ो को मेले हईकमांडली बरबूंद्रे कैंडिडेट आय्के चिन्ह बंडायको हेतर गोतिल आवत् हईकमांडे मुटते आवत् निम हर बर्तार भावने नन अंत ना हेल्ता इला ना भाषण सिंह पलव ती वर्ल्ड अगू गोतर दिडाला कीस्तरते नन्सको बेड़ अरे स्वाभिमानी नावी नम शक्ति तोर्स इब्रोग यार निलि अदन नोड़ सोलोतारोतीव बेरे प्रश्न शक्ति प्रदर्शन माड़ अंत ना भावने आम हईकमांड बंदे बरते हईकमांड कर्द्रू बता बनी बर्ती बर्ती इदू कांग्रेस कार्यकर्तरु सभेयल्लि आग्रह मत्ते ओत्ताय नम पक्षदवरिगे टिकेट कोडि याकंद्रे क्षेत्रदल्लि 25 वर्षगळिंद नावेल्ल ओग्गट्ट केलस माड्ता इद्दीवि ई हंतदल्लि शिवलिंगेगौड्रिगे टिकेट कोट्रे अदु हेंगे नावु अदन्न हेंगे स्वीकार माडोदु अवरिगे टिकेट कोडोदु बेड फस्ट आफ् आल् अवरु कांग्रेस सेर्पडे आगोदे बेड अंत हेळि कार्यकर्तरु ओत्ताय माडिदारे इन्नोंदु कडे गोवर्धन अथवा मेट्रो बाबू इवरिब्बरल्लि ओब्बरिगे टिकेट कोट्रे नावु केलस माड्तीवि अन्नो संदेशवन्नु कूड ई सभेयल्लि कांग्रेस कार्यकर्तरु रवाने माडिदारे बट शिवलिंगेगौड़े शाक जे डी एस आलमोस्टर कांग्रेस सेर्पड़े काउंटडाउन स्टार्ट आगे मुहूर्त नोडक सेर्पड़ आगो निरीक्ष मेट्रो बाबू कांग्रेस टिकेट आकांक्षी नम जो फोन संपर्क जॉइन आगे मेट्रो बाबू नमस्कार निम्गे अथवा गोवर्धन इब्रिगे टिकेट को सभेली सभा ब्लॉक कांग्रेस अध्यक्ष कूड़ा आकांक्षी जो नम नेतृत्व सभे नडेदिरो कार्यकर्ता सभे
ಸೊ ಎರಡು ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲೇ ಕಾರ್ಯಕರ್ತರ ಸಭೆ ನಡೆದಿರೋದ್ರಿಂದ ನಾನು ಹೋಗ್ಲೇಬೇಕಾಗಿರುತ್ತೆ. ಸರಿ, ಈಗ ಶಿವಲಿಂಗೇಗೌಡರು ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ಯಾಕೆ? ಶಿವಲಿಂಗೇಗೌಡರು ಜೆಡಿಎಸ್ ನಲ್ಲಿದ್ದವರು, ನಾವು ಅವರ ಅನುಪಸ್ಥಿತಿಯಲ್ಲಿ ಕೂಡ 15 ವರ್ಷ ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಕಟ್ಟಿದೀವಿ. ಸೊ ಶಿವಲಿಂಗೇಗೌಡರೇ ಅವರ ವರಿಷ್ಠ ಹತ್ರ ನಾಯಕರ ಹತ್ರ ಎಚ್ ಡಿ ರೇವಣ್ಣ ಅವ್ರ ಹತ್ರ ತಮ್ಮ ಮಾಧ್ಯಮಗಳ ಮೂಲಕ ನನಗೂ ಗೊತ್ತಾಗಿರೋದು. ಸೊ ಅವರು ನಾನ್ ಜೆ ಡಿ ಎಸ್ ಅಲ್ಲಿ ನಿಂತ್ರೆ ಗೆಲ್ಲಲ್ಲ ಅಂತ ಅವ್ರ ಬಾಯಿಂದ ಅವರೇ ಹೇಳ್ಕೊಂಡು ನಾನ್ ಕಾಂಗ್ರೆಸ್ ಬರ್ತೀನಿ ಅಂತ ಹೊರಟಿರೋದ್ರಿಂದ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಅವ್ರು ಬರ್ತಾ ಇದಾರೆ. ಸೊ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಯಾರೊಬ್ಬ ಯಾಕೆ ಬರ್ಬೇಕು? ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದವರು ಕಾರ್ಯಕರ್ತರು ಯಾಕೆ MLA ಆಗ್ಬಾರ್ದು ಅನ್ನೋ ಒಂದೇ ಒಂದು ನಮ್ಮ ಉದ್ದೇಶ. ಈಗ ನಿಮ್ಮ ಅಭಿಪ್ರಾಯ ಮತ್ತೆ ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯ ಇವತ್ ಸಭೆಯಲ್ಲಿ ವ್ಯಕ್ತವಾಯಿತು. ಅವ್ರು ಏನ್ ಒತ್ತಾಯ ಮಾಡಿದ್ರು ನಾವು ಕೇಳಿಸ್ಕೊಂಡ್ವಿ ಮೆಟ್ರೋ ಬಾಬು ಅವರೇ. ಒಂದ್ ವೇಳೆ ಪಕ್ಷದ ಹಿರಿಯ ನಾಯಕರು ಪ್ರಮುಖ ನಾಯಕರು ಸಿದ್ದರಾಮಯ್ಯ ಅವರು ಅಥವಾ ಡಿ ಕೆ ಶಿವಕುಮಾರ್ ಅವರೇ ಕೂರಿಸಿ ಮಾತಾಡಿಸಿ ಇಲ್ಲ ಶಿವಲಿಂಗೇಗೌಡರಿಗೆ ಟಿಕೆಟ್ ಕೊಡೋಣ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳಿದ್ರೆ ಪಕ್ಷದ ತೀರ್ಮಾನಕ್ಕೆ ಕೆಲವು ಸಂದರ್ಭದಲ್ಲಿ ನಾವು ಭದ್ರಾಗ್ಬೇಕಾಗುತ್ತೆ. ಆದ್ರೂ ಕೂಡ ನಮ್ಮ 15 ವರ್ಷ ಫಲನ ಈ ಶ್ರಮನೂ ಕೂಡ ನಾವು ಪಕ್ಷದ ವರಿಷ್ಠರಿಗೆ ಅರ್ಥ ಮಾಡಿಸ್ತೀವಿ. ಅರ್ಥ ಮಾಡ್ತಿ ನಾವು ಪಕ್ಷದ ಟಿಕೆಟ್ ಅನ್ನ ತಗೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ. ಓಕೆ, ಒಂದ್ ವೇಳೆ ನಾನ್ ಹೇಳದಂಗೆ ನಾಯಕರು ಮನವೊಲಿಸಿ ಶಿವಲಿಂಗೇಗೌಡರಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರೆ ಈಗ ನೀವು ಟಿಕೆಟ್ ಆಕಾಂಕ್ಷಿ ಆಗಿರೋದ್ರಿಂದ ಬಂಡಾಯ ಅಭ್ಯರ್ಥಿಯಾಗಿ ಅಥವಾ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲುವಂತ ಏನಾದ್ರು ಬೆಳವಣಿಗೆ ಅಥವಾ ಅದಕ್ಕೆ ಬೇಕಾದಂತ ಸಿದ್ಧತೆ ಏನಾದ್ರು ಆಗ್ತಿದ್ಯಾ? ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಕಾಂಗ್ರೆಸ್ ಪಕ್ಷ ನಮ್ಮನ್ ಕೊನೆವರೆಗೂ ಕೈ ಬಿಡಿಲ್ಲ ಅನ್ನೋ ನಂಬಿಕೆ ನಮ್ಗಿದೆ ಮೇಡಮ್. ಕಾಂಗ್ರೆಸ್ ಪಕ್ಷ ನಮ್ಮನ್ ಕೈ ಬಿಡೋದಿಲ್ಲ. ಬದಲಾದ ಕಾಲಘಟ್ಟದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ರಾಜಕಾರಣದಲ್ಲಿ, ಅದಕ್ಕೆ ಆಪ್ಷನ್ಸ್ ಕೇಳ್ತಾ ಇದ್ದೀನಿ. ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ಮೇಡಮ್, ಇಲ್ಲ ಅಂತ ಅಲ್ಲ, ಬಟ್ ಬದಲಾಗೋದಿಲ್ಲ ಅನ್ನೋ ಬಲವಾದ ನಂಬಿಕೆ ನನ್ಗಿದೆ. ಓಕೆ, ಒಂದ್ ವೇಳೆ ಶಿವಲಿಂಗೇಗೌಡರಿಗೆ ಟಿಕೆಟ್ ಕೊಟ್ರೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಇವತ್ತು ಸಭೆಯಲ್ಲಿ ಏನಾದ್ರು ಡಿಸಿಷನ್ ತಗೊಂಡಿದ್ದೀರಾ? ಸದ್ಯಕ್ಕೆ ಆ ತರದ ಯಾವ್ದೇ ತೀರ್ಮಾನ ಕೊಡೋಕೆ ಸಭೆ ಮೇಲೆ ಆಗಿಲ್ಲ ಮೇಡಮ್. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ದುಡಿದವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ನಾವು ಸಭೆ ಮೇಲೆ ಬಂದಿದ್ದೀವಿ. ಫೈನ್, ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್ ಮೆಟ್ರೋ ಬಾಬುರೇ, ನ್ಯೂಸ್ 18 ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ. ಮುಂಬೈಗೆ ಹೋಗಿದ್ದ ಶಾಸಕರ ಟೀಮ್ ಬಗ್ಗೆ ಲೇವಡಿ ಮಾತುಗಳು ಕೇಳಿ ಬರ್ತಾ ಇದೆ. ವೇಶ್ಯರ ರೀತಿ ತಮ್ಮನ್ನ ಮಾರ್ಕೊಂಡಿದ್ದಾರೆ ಅಂತ ಹೊಸಪೇಟೆಯಲ್ಲಿ ಕಾಂಗ್ರೆಸ್ನ ಬಿಕೆ ಹರಿಪ್ರಸಾದ್ ಲೇವಡಿ ಮಾಡಿದ್ದಾರೆ. ಬಿಜೆಪಿಗೆ ತಮ್ಮನ್ನ ಮಾರ್ಕೊಂಡಿದ್ರು, ವೇಶ್ಯ ರೀತಿ ಕೆಲವರು ಮಾರ್ಕೊಂಡಿದ್ರು ಅಂತ ಬಿಜೆಪಿಯ ಶಾಸಕರು ಸಚಿವರ ವಿರುದ್ಧ ಬಿಕೆ ಹರಿಪ್ರಸಾದ್ ವಾಗ್ದಾಳಿಯನ್ನು ಮಾಡಿದ್ದಾರೆ, ಲೇವಡಿ ಕೂಡ ಮಾಡಿದ್ದಾರೆ. ಸೊ ರೀಸೆಂಟ್ ಆಗಿ ಕುಮಾರಸ್ವಾಮಿ ಅವರು ಕೂಡ ಇದೇ ವಿಷಯವನ್ನ ಪ್ರಸ್ತಾಪ ಮಾಡಿ ಅಲ್ಲಿ ಏನ್ ಮಾಡಿದ್ರು, ಆಗ್ಲೇ ಸ್ಯಾಂಟ್ರೋ ರವಿ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು, ಹುಡುಗಿರನ್ನು ಕರ್ಕೊಂಡು ಹೋಗಿದ್ರು, ಅಲ್ಲಿ ಮಜಾ ಮಾಡಿದ್ರು, ಇಂಥದ್ದೆಲ್ಲ ಆರೋಪಗಳನ್ನ ಮಾಡಿದ್ರು. ಈಗ ಬಿಕೆ ಹರಿಪ್ರಸಾದ್ ವೇಶ್ಯರ ರೀತಿ ತಮ್ಮನ್ನು ತಾವು ಮಾರ್ಕೊಂಡಿದ್ದಾರೆ ಅಂತ ಹೇಳಿ ಬಿಜೆಪಿ ಶಾಸಕರು ಸಚಿವರ ಮೇಲೆ ವಾಗ್ದಾಳಿ ಮಾಡಿದ್ದಾರೆ. ಯಾವ್ದಾದ್ರು ಸರ್ಕಾರ ತಾವು 5 ವರ್ಷದಲ್ಲಿ ಆಯ್ಕೆ ಮಾಡುವಾಗ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನದ ಅನುಗುಣವಾಗಿ 5 ವರ್ಷದಲ್ಲಿ ತಮಗೆ ಬೇಕಾದಂತ ಸರ್ಕಾರವನ್ನು ತಾವು ಆರಿಸಿ ಕಳಿಸಬಹುದು. ಹಿಂದೆ ತಾವು ಯಾವುದೇ ಸರ್ಕಾರವನ್ನು ಆಯ್ಕೆ ಮಾಡದೇ ಇದ್ದ ಸಂದರ್ಭದಲ್ಲಿ ಅತಂತ್ರ ವಿಧಾನಸಭೆ ಇತ್ತು, ಭಾರತೀಯ ಜನತಾ ಪಾರ್ಟಿಯನ್ನ ತಿರಸ್ಕಾರ ಮಾಡಿದಾಗ ನಾವೆಲ್ಲರೂ ಸಹ ಸಮ್ಮಿಶ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ನೋಡಿದ್ರಿ. ಆದ್ರೆ ಕೆಲವು ಶಾಸಕರು ತಮ್ಮ ಮಾರಾಟ ತನ್ನ ಹೊಟ್ಟೆಪಾಡಿಗಾಗಿ ಮಹಿಳೆ ಮೈಯನ್ನು ಮಾರ್ಕೊಂಡಾಗ ಅವರಿಗೆ ಯಾವ್ದಾವ್ದು ಹೆಸರಲ್ಲಿ ಕರಿತೀವಿ, ವೈಶ್ಯ ಅಂತ ಹೇಳ್ತೀವಿ. ಆದ್ರೆ ತಮ್ಮನ್ನೆಲ್ಲ ಮಾರಾಟ ಮಾಡಿರ್ತಕ್ಕಂತ ಈ ಶಾಸಕನಿಗೆ ನೀವೇನಂತ ಕರಿತೀರಾ ಅಂತೇಳಿ ನಿಮಗೆ ಬಿಟ್ಟಿರ್ತೀನಿ. ಎಲ್ಲವನ್ನೂ ಸಹ ತಮ್ಮ ಸ್ವಾಭಿಮಾನ ತಮ್ಮ ಸ್ವಾಭಿಮಾನವನ್ನು ಮಾರಾಟ ಮಾಡಿರ್ತಕ್ಕಂತ ಈ ಸ್ಥಳೀಯ ಶಾಸಕರಿಗೆ ತಾವು ಮುಂದೆ ಬರ್ತಕ್ಕಂತ ಚುನಾವಣೆಯಲ್ಲಿ ಬುದ್ಧಿ ಕಲಿಸಬೇಕು. ಇದು ಬಿಕೆ ಹರಿಪ್ರಸಾದ್ ಅವರು ಲೇವಡಿ ಮಾಡಿರೋದು, ವೇಷ ರೀತಿ ಕೆಲವರನ್ನ ಮಾರ್ಕೊಂಡ್ಬಿಟ್ರು ಅಂತ ಹೇಳಿ ಬಿಜೆಪಿ ಇರುವಂತ ಶಾಸಕರು ಹಾಗೇನೆ ಸಚಿವರ ಮೇಲೆ ಗಂಭೀರವಾದಂತ ಆರೋಪದ ಜೊತೆಗೆ ಒಂಥರ ಲೇವಡಿಯನ್ನ ಮಾಡಿದ್ದಾರೆ, ವ್ಯಂಗ್ಯವನ್ನ ಮಾಡಿದ್ದಾರೆ. ಈ ಮುಖೇನ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಸಮ್ಮಿಶ್ರ ಸರ್ಕಾರ ಇದ್ದಂತ ಟೈಮ್ನಲ್ಲಿ ಮುಂಬೈಗೆ ಹಾರ್ಕೊಂಡು ಹೋಗಿ ಆ ಟೈಮ್ನಲ್ಲಿ ಅವ್ರಿಗೆ ಆಮಿಷ ಒಡ್ಡಿದ್ರು, ಕೋಟಿ ಕೋಟಿ ದುಡ್ಡನ್ನ ಕೊಟ್ಟಿದ್ದಾರೆ ಬಿಜೆಪಿ ಅವರು. ಬಿಜೆಪಿಯಿಂದ ಮತ್ತೆ ಎಲೆಕ್ಷನ್ ನಿಂತು ಇವಾಗ ಸಚಿವರಾಗಿರೋರು ಶಾಸಕರಾಗಿರೋರು ತಮ್ಮನ್ನ ತಾವು ಬಿಜೆಪಿಗೆ ಮಾರ್ಕೊಂಡ್ಬಿಟ್ರು, ಅದು ವೇಶ್ಯ ರೀತಿಯಲ್ಲಿ ಕೆಲವರು ಮಾರ್ಕೊಂಡಿದ್ದಾರೆ ಅಂತ ಹೇಳಿ ಬಿಕೆ ಹರಿಪ್ರಸಾದ್ ಲೇವಡಿಯನ್ನ ಮಾಡಿದ್ದಾರೆ. ಈ ವಿಷಯಗಳಂತೂ ಪದೇ ಪದೇ ಪ್ರಸ್ತಾಪ ಆಗ್ತಲೇ ಇದೆ. ನಾನು ಆಗ್ಲೇ ಮೆನ್ಷನ್ ಮಾಡ್ದಂಗೆ ರೀಸೆಂಟ್ ಆಗಿ ಕುಮಾರಸ್ವಾಮಿ ಅವರು ಕೂಡ ಮಾತಾಡುವಾಗ ಈ ಮುಂಬೈಗೆ ಹಾರಿದ್ರಲ್ಲ ಅಲ್ಲಿ ಏನೇನ್ ಮಾಡಿದ್ದಾರೆ, ಹೋಗುವಂತ ಟೈಮ್ನಲ್ಲಿ
ಇಲ್ಲಿಂದಲೇ ಹುಡುಗಿರನ್ನ ಕರ್ಕೊಂಡು ಹೋಗಿದ್ರು. ಸ್ಯಾಂಟ್ರು ರವಿ ಆ ಹುಡುಗಿರನ್ನ ಸಪ್ಲೈ ಮಾಡಿದವನು ಅಂತ ಹೇಳಿ ಸೊ ಆ ಟೈಮ್ನಲ್ಲಿ ಪ್ರಸ್ತಾಪ ಮಾಡಿದ್ರು. ಅದು ರಾಜ್ಯಾದ್ಯಂತ ಸಂಚಲನವನ್ನ ಉಂಟು ಮಾಡಿತ್ತು. ಈಗ ಬಿ ಕೆ ಹರಿಪ್ರಸಾದ್ ಬಿಜೆಪಿಗೆ ಹೋದವರು ತಮ್ಮಂತಾವು ಮಾರ್ಕೊಂಡಿದ್ದಾರೆ ವೇಶ್ಯರ ರೀತಿ ಅಂತ ಹೇಳಿ ಲೇವಡಿ ಮಾಡಿದ್ದಾರೆ. ಬಾಲಬ್ರೂಯಿ ಗೆಸ್ಟ್ ಹೌಸ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡೋದಕ್ಕೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಕ್ಲಬ್ ಸ್ಥಾಪನೆಗೆ ಹೈಕೋರ್ಟ್ ಇಂದ ಹಸಿರು ನಿಶಾನೆ ಸಿಕ್ಕಿದೆ. ಕಟ್ಟಡಕ್ಕೆ ಧಕ್ಕೆ ಆಗದಂತೆ ಕಾಮಗಾರಿ ನಡೆಸಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ. ಜೊತೆಗೆ ಆ ಕಟ್ಟಡಕ್ಕೆ ಧಕ್ಕೆ ಮಾಡೋದಿಲ್ಲ, ಮರ ಕಡಿಯೋದಿಲ್ಲ ಅನ್ನೋ ಭರವಸೆಯನ್ನ ಸರ್ಕಾರದ ಪರ ವಕೀಲರು ಕೊಟ್ಟ ಮೇಲೆ ಸೊ ಈ ಆಧಾರದ ಮೇಲೇನೆ ಕೋರ್ಟ್ ಈಗ ಸಮ್ಮತಿಯನ್ನ ಕೊಟ್ಟಿರೋದು. ಸರ್ಕಾರದ ಹೇಳಿಕೆಯನ್ನ ಹೈಕೋರ್ಟ್ ದಾಖಲು ಮಾಡಿಕೊಂಡಿದೆ. ಕೋರ್ಟ್ಗೆ ಸರ್ಕಾರಿ ವಕೀಲೆ ಪ್ರತಿಮಾ ಹೊನ್ನಾಪುರ ಅವರು ಮಾಹಿತಿ ಕೊಟ್ಟರು. ಹೇಳಿಕೆಯನ್ನು ದಾಖಲಿಸಿಕೊಂಡು ಕಾನ್ಸ್ಟಿಟ್ಯೂಷನ್ ಕ್ಲಬ್ಗೆ ಈಗ ಹೈಕೋರ್ಟ್ ಅನುಮತಿ ಕೊಟ್ಟಿದೆ. ಕ್ಲಬ್ನಲ್ಲಿ ಲೈಬ್ರರಿ ಇರಬೇಕು, ಒಳ್ಳೆ ಕಾಫಿ ಸಿಗಬೇಕು ಅಂತ ಹೇಳಿ ಸಿಜೆ ಪ್ರಸನ್ನ ಬಿ ವರಾಳೆ ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಆಶಿಕ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ. ಬಾಲಬ್ರೂಯಿ ಅತಿಥಿ ಗೃಹವನ್ನ ಸಾಂವಿಧಾನಿಕ ಕ್ಲಬ್ ಅನ್ನಾಗಿ ಮಾಡೋದಕ್ಕೆ ಇದೀಗ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ಹಲವು ಪರಿಸರವಾದಿಗಳು ಬೆಂಗಳೂರು ಪರಿಸರ ಟ್ರಸ್ಟ್ ಆಕ್ಷೇಪ ಎತ್ತಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣ ಹೈಕೋರ್ಟ್ ಮೆಟ್ಲೇರಿತ್ತು ಕಳೆದ ಕೆಲವು ವರ್ಷಗಳ ಹಿಂದೆ. ಇದೀಗ ಅದನ್ನ ಒಂದು ತಾರ್ಕಿಕ ಅಂತ್ಯವನ್ನ ಈ ಒಂದು ಪ್ರಕರಣ ಕಂಡಿರುವಂಥದ್ದು. 1850ರಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಒಂದು ಬಾಲಬ್ರೂಹಿ ಕಟ್ಟಡ ಏನಿದೆ ಮತ್ತು ಇದರ ಸುತ್ತಮುತ್ತ ಇರುವಂತಹ ಮರಗಳೇನಿದ್ದಾವೆ ಇವನ್ನ ಹಾನಿ ಮಾಡಿ ಸಾಂವಿಧಾನಿಕ ಕ್ಲಬ್ ಅನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಮುಂದಾಗಿತ್ತು. ಇದನ್ನ ಪ್ರಶ್ನಿಸಿ ಪರಿಸರವಾದಿಗಳು, ಅದೇ ರೀತಿ ಬೆಂಗಳೂರು ಪರಿಸರ ಟ್ರಸ್ಟ್ ಅನ್ನುವಂಥ ಒಂದು ಸಂಸ್ಥೆ ಏನು ಹೈಕೋರ್ಟ್ ಮೆಟ್ಲೇರಿತ್ತು. ಇದೀಗ ಪ್ರಕರಣದಲ್ಲಿ ಸರ್ಕಾರದ ನಿರ್ಧಾರ ಏನಿದೆ ಅದನ್ನ ಏನು ಸಮರ್ಥಿಸಿಕೊಂಡು ಇದೀಗ ಆದೇಶ ಹೊರಬಿದ್ದಿರುವಂಥದ್ದು. ನಾವಿಲ್ಲಿ ಸುತ್ತಮುತ್ತ ನೋಡ್ತಾ ಹೋಗ್ಬೋದು, ಸುಮಾರು 100 ವರ್ಷಗಳ ಹಳೆಯ 159ಕ್ಕೂ ಅಧಿಕ ಏನು ಪ್ರಭೇದಗಳಿಗೆ ಸೇರಿರುವಂಥ ಮರಗಳಿದ್ದಾವೆ. ಜೊತೆಗೆ ಈ ಮರಗಳೇನಿದೆ ಇದು ಸುಮಾರು 40 ಅಡಿಯಷ್ಟು ಆಳಕ್ಕೆ ಇದರ ಬೇರುಗಳೆಲ್ಲವೂ ಕೂಡ ಬಿಟ್ಟಿದೆ. ಹೀಗಾಗಿ ಈ ಮರಗಳನ್ನು ಕಟಾವು ಅಂದರೆ ತೆರವು ಮಾಡಿ ಹಾನಿ ಮಾಡಿ ಇಲ್ಲಿ ಆ ಸಾಂವಿಧಾನಿಕ ಕ್ಲಬ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಇದು ಬೆಂಗಳೂರಿನ ಪರಿಸರಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡುತ್ತೆ ಅನ್ನುವಂಥ ಒಂದು ವಾದವನ್ನು, ಒಂದು ಆಕ್ಷೇಪವನ್ನು ಪರಿಸರವಾದಿಗಳು ಎತ್ತುತ್ತಾ ಇರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಇದರ ಒಂದು ಬಾಲಬ್ರೂಯಿ ಕಟ್ಟಡ ಏನಿದೆ ಇದು ಪಾರಂಪರಿಕ ಕಟ್ಟಡ, 1850ರಲ್ಲಿ ನಿರ್ಮಾಣಗೊಂಡಿರುವಂಥ ಕಟ್ಟಡ. ಸುಮಾರು 14 ಎಕರೆಯಲ್ಲಿ ಈ ಒಂದು ಗೆಸ್ಟ್ ಹೌಸ್ ಇದೆ. ಈ ಒಂದು ಗೆಸ್ಟ್ ಹೌಸನ್ನು ಯಾವುದೇ ರೀತಿಯಾಗಿರುವಂಥ ಇದರ ಪಾರಂಪರಿಕ ತನಕ್ಕೆ ಧಕ್ಕೆಯಾಗದಂತೆ ಇದೀಗ ಸಾಂವಿಧಾನಿಕ ಕ್ಲಬ್ಬನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಅನುಮತಿಯನ್ನು ಹೈಕೋರ್ಟ್ ಕೊಟ್ಟಿರುವಂಥದ್ದು. ಜೊತೆಗೆ ಇಲ್ಲಿ ಪರಿಸರವಾದಿಗಳು ಏನೋ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ರು, ಆ ಎಲ್ಲ ಎಲ್ಲ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಯಾವುದೇ ರೀತಿಯಾಗಿರುವಂಥ ದೊಡ್ಡ ಮಟ್ಟದ ಹಾನಿಯನ್ನು ಮಾಡದೆ ಈ ಒಂದು ಗೆಸ್ಟ್ ಹೌಸನ್ನು ಇದೀಗ ಸಾಂವಿಧಾನಿಕ ಕ್ಲಬ್ಬನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಏನು ಒಂದು ಅನುಮತಿಯನ್ನು ಕೊಟ್ಟಿರುವಂಥದ್ದು, ಶಾಸಕರಿಗೆ ಒಂದು ವಿಶ್ರಾಂತಿಯನ್ನು ತೆಗೆದುಕೊಳ್ಳೋದಕ್ಕೆ, ಜೊತೆಗೆ ಅವರಿಗೆ ಅಂದರೆ ಒಂದು ಕಡೆಯಿಂದ ಬೇರೆ ಬೇರೆ ರೀತಿಯಾಗಿರುವಂಥ ಕ್ಲಬ್ಗಳಲ್ಲಿದೆ ಆದರೆ ಶಾಸಕರಿಗೆ ಯಾವುದೇ ರೀತಿಯಾಗಿರುವಂಥ ಕ್ಲಬ್ ಇಲ್ಲ. ಹೀಗಾಗಿ ಅವ್ರಿಗೂ ಕೂಡ ಒಂದು ಕಾನ್ಸ್ಟಿಟ್ಯೂಷನಲ್ ಕ್ಲಬ್ಬನ್ನು ನಿರ್ಮಾಣ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಈ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿತ್ತು. ಇದೀಗ ಹೈಕೋರ್ಟ್ನಿಂದನೂ ಕೂಡ ಸರ್ಕಾರಕ್ಕೆ ಒಂದು ಒಂದು ಗ್ರೀನ್ ಸಿಗ್ನಲ್ ಕೂಡ ಬಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಅಶೋಕ್ ಮುಲ್ಕಿ, News 18 ಬೆಂಗಳೂರು. ಮಂಗಳೂರು ಕುಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ಸಂಬಂಧ ಸಂತ್ರಸ್ತ ಆಟೋ ಡ್ರೈವರ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಪುರುಷೋತ್ತಮ್ ಪೂಜಾರಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಕಳೆದ ವರ್ಷ ನವೆಂಬರ್ 19 ಮಂಗಳೂರಲ್ಲಿ ಕುಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಪುರುಷೋತ್ತಮ್ ಅವರು ಓಡಿಸ್ತಾ ಇದ್ದಂಥ ಆಟೋದಲ್ಲಿ ಪುರುಷೋತ್ತಮ್ ಆಟೋವನ್ನು ಹತ್ತಿದ್ದ ಶಂಕಿತ ಉಗ್ರ ಶಾರೀಕ್ ಆ ಸಂದರ್ಭದಲ್ಲಿ ಆಟೋ ಮೂವ್ ಆಗ್ತಾ ಇದ್ದಂಗೆ ಆಟೋದಲ್ಲಿ ಬ್ಲಾಸ್ಟ್ ಆಗಿತ್ತು. ಪುರುಷೋತ್ತಮ್ ಪೂಜಾರಿ ಕೈಗಳು ಬಲಹೀನ ಆಗಿದೆ. ಕೆಲಸ ಮಾಡೋದಕ್ಕೆ ಇನ್ನು ಅವರಿಗೆ 1 ವರ್ಷ ಬೇಕು ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಸೋಂಕು ಉಲ್ಬಣಗೊಳ್ಳದಂತೆ ಎಚ್ಚರಿಕೆ ವಹಿಸಬೇಕು ಅಂತಲೂ ವೈದ್ಯರು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ತನ್ನದಲ್ಲದ ತಪ್ಪಿಗೆ ಪುರುಷೋತ್ತಮ್ ಈಗ ಹಗಲು ರಾತ್ರಿ ಒಂಥರ ನರಕ ಯಾತನೆಯನ್ನು ಪಡಬೇಕು, ನೋವನ್ನು ತಿನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಬರುವ ಪಂಪಲ್ಗೆ ಬಿಡಿ ಅಂತ ಕೂತಳಿಸು. ನಾನು ಬರುವ ರಿಕ್ಷಾದಲ್ಲಿ ಪಂಪಲ್ಗೆ ಬರುವಾಗ ರಾಂಗ್ ಕಾರ್ಪೊರೇಷನ್ ಬಿಲ್ಡಿಂಗ್ ಆಗ್ತದಲ್ಲ ಪಂಪಲಲ್ಲಿ, ಅಲ್ಲಿ ಡಪ್ಪ ಶಬ್ದ ಆಯಿತು. ಶಬ್ದ ಆಗಿ 1 ನಿಮಿಷದಲ್ಲಿ ಗಾಡಿ ಕಂಪ್ಲೀಟ್ ಕತ್ತಲಾಗಿದೆ ಪುಗೆಯಲ್ಲಿ ಮತ್ತೆ ನಮಗೆ ಗಾಡಿ ಕೊಂಡೋಗ್ಲಿಕ್ಕೆ ಆಗಲಿಲ್ಲ. ಆದರೆ ರಪಕ ಮಾರ್ಗದಲ್ಲಿ ನಿಲ್ಲಿಸಿ ಆಗ್ತದೆ, ಸ್ವಲ್ಪ ಎದುರು ನಿಲ್ಲಿಸಿ
ಅಲ್ಲಿಂದ ಇಳಿದಾದ ಗಾಡಿಯಿಂದ ಅಷ್ಟು ಬೆಂಕಿ ಹಿಡಿದು ಓಡಿದ್ದಾನೆ ಇನ್ನೊಬ್ಬ ಹಿಂದಿನ ಇದ್ದವನು ಅವನನ್ನು ಇಟ್ಕೊಂಡು ನಾನು ಕಂಕಡೆ ಹಸ್ಬೇಕು ನನಗೆ ಕಂಕಡೆ ಹಸ್ಬೇಕು ಹುಗ್ಗೆ ಅಂಟಲ್ಲ ಗಾಡಿದು ಹುಗ್ಗೆ ಎಲ್ಲ ತಾಗಿ ಎರಡು ಕೈ ಎರಡು ಕೈಗೆ ಬಿಟ್ಟದ್ದು ಅಷ್ಟೇ ಮೋನೆಲ್ಲ ಶೇಪ್ ಎಲ್ಲ ಚೇಂಜ್ ಆಗಿದೆ ನೋಡಿ ಈಗ ಚೇಂಜ್ ಆಯಿತು ಶೇಪು ಮತ್ತು ಮುಖ ಎರಡು ಕೈ ಅಲರ್ಜಿ ಆಗಿತ್ತಾ ಅಲರ್ಜಿ ಆಗಿ ಮೂವತ್ತು ದಿನ ಆಸ್ಪತ್ರೆ ಮೂವತ್ತು ನೂರು ದಿನ ಆಸ್ಪತ್ರೆಯಲ್ಲಿ ಇದೆಲ್ಲ ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18 ಜಾಲ ನಮ್ಮದು ಬಲ ನಿಮ್ಮದು